ನಾನು ದೇವ್ಕೊಂಡಂಗೆ ಹುಡುಗಿ ನೀನೇ ಹೇಳ್ತಿಲ್ಲ ದೆವ್ವ ಗಾಳಿ ಬೀಸಿ ನನ್ ಕೆಡ್ತು ಅಂತ. ಹಂಗಂದ್ರ ನನ್ ಕೆಳ ಬೀಸಕ್ ನೀನೇ ಹೌದು ಪಾಪ ನನಗೆ ಹೆಚ್ಚಾಗಿ ನಿನಗೆ ಡಿಕ್ಕಿ ಹೊಡೆದೆ. ನಿನ್ನ ಕಣ್ಣಿಗೆ ಬೆಣ್ಣೆ ಸಿಗಲಿ ನೀನ್ ಮನುಷ್ಯ ಇದೇನು ಹಂಗ್ಯಾಕಂತಿಲ್ಲ ಹುಡುಗಿ ನೋಡಿಲ್ಲ ಎರಡು ಕೈ ಅದಾವ ಎರಡು ಕಾಲ್ ಅದಾವ ಎರಡು ಕಣ್ಣು ಅದಾವ ಯಾವ್ಯಾವ ಒಂದೊಂದಿರೋದು ಒಂದೊಂದ್ ಅದಾವ ಯಾವ್ಯಾವ ಎರಡೆರಡು ಅದಾವ. ನಾ ಯಾಕೆ ದೆವ್ವ ಹಾಕಿಲ್ಲ ಹುಡುಗಿ? ಹೌದು ಮತ್ತೆಲ್ಲ ಬಂದು ನನಗೆ ಡಿಕ್ಕಿ ಹೊಡೆದಿ. ಈ ಟೊಮೆಟೊ ಹಾಕಿಲ್ಲ ನೆಲಪಲ್ ಮಾಡ್ದಿಲ್ಲ ಇನ್ನೇನ್ ಮಾಡ್ಲಿ ನಾನು? ನಿನಗ ಮನ್ಸೈತೆ ಅಂದ್ರ ಈ ಮಾಡ ಪ್ರೀತಿ ಮಾಡ್ಬೇಕಾ? ಹುಡುಗಿ ನಾ ಯಾರಂತ ಗೊತ್ತಾಯ್ತೇನ? ನೀನ್ ಯಾವ ಊರ್ ದೊಡ್ಡ ನಾಯಕ ಅಂತ ನಿನ್ನ ಗುರ್ತು ಪರಿಚಯ ನನಗ ಹುಡುಗಿ ನೋಡಿಲ್ಲ ನೀನು ಚಲೋ ನಾನ ಚಲೋ ಎಷ್ಟು ಉದ್ದ ಬೆಳೆದಿಯಲ್ಲ. ನೀನ್ ಹಂಗ ನೋಡಿ ಬರ್ಬೇಕಾದ್ರ ನಿನ್ ಮೂಗ್ನಾಗ ಸುಂಬಳ ಅರ್ಕ ಚಟ್ಟಿ ಹಾಕೊಂಡು ಬರ್ತಿದ್ಯಲ್ಲ ಅದ್ ನೆನ್ಸ್ಕೊಂಡ್ರೆ ನನಗೆ ಈಗ ನಗು ಬರ್ತೈತೆ. ನೀ ಏನ್ ಕಮ್ಮಿ ಏನ ಬಾಯ ಜೋಲ್ಸುಸ್ತಾ ಬರ್ತೈತಿ. ನಾನು ಸಣ್ಣ ಚಟ್ಟಿ ಹಾಕ ಬರ್ತಿದ್ದೆ ಅದನ್ನು ಏನೇ ಚೆಲುವ ಸಾಕ್ಕೊಂಡಿರೋ ನನ್ ರೇಗ್ಸ್ಬೇಡ ಹೋಗ್ಲಿ. ಎಷ್ಟು ದಿವಸ ಎಲ್ಲಿದ್ದೆ? ನಾನ ಮಹಾರಾಜರ ಹತ್ರ ಜಾನಪದ ಹಾಡು ಕಲ್ಯಾಕ್ ಹೋಗಿದ್ದೆ. ಅಂದ್ರ ನಿನಗೆ ಹಾಡಕ್ ಬರ್ತೈತಿ ಅಂದಂಗಾತು. ಚಲೋ ಬಾಳ ದಿವ್ಸಕ್ಕೆ ಸೇರಿವಿ ಒಂದ್ ಹಾಡು ಹೇಳು ಇಬ್ರು ಸೇರಿ ಕುಣಿಯೋಣ. ಹಾಡೇಳನ್ನ ನಿಜ ಹೇಳ ಗೆಳತಿ ಕೊಟ್ಟ ಗೆಳತಿ ಪವಿತ್ರ ನಮ್ಮ ಪ್ರೀತಿ ಏ ಹುಡುಗಿಯ ಸಿಗತಿ ನಿನ್ನ ಜೋಡಿ ಮಾತಾಡೋ ಬೇಕಿ ಏ ಹುಡುಗಿಯ ಸಿಗತಿ ನಿನ್ನ ಜೋಡಿ ಮಾತಾಡೋ ಪ್ರೀತಿ ಮನಸ್ಸಿನೊಳಗ ಮಾಡೇತಿ ಎರಡು ಜೀವ ಪ್ರೇಮವಾಗಿ ಬೆರೆತೈತಿ. ಮಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಾಡೇತಿ ಎರಡು ಜೀವ ಪ್ರೇಮವಾಗಿ ಬೆರೆತೈತಿ. ಹೃದಯದ ರಾಜದೊಳಗ ಮಹಾರಾಣಿ ನೀನೆ ಗೆಳತಿ ನನ್ನ ಹೃದಯದ ರಾಜದೊಳಗ ಮಹಾರಾಣಿ ನೀನೆ ಗೆಳತಿ ಹೇಳ ಗೆಳತಿ ಕಿವಿ ಕೊಟ್ಟ ಗೆಳತಿ ಹೇಳ ಗೆಳತಿ ಕಿವಿ ಕೊಟ್ಟ ಗೆಳತಿ ಪವಿತ್ರ ನನ್ನ ಪ್ರೀತಿ ನಿನ್ನ ಜೋಡಿ ಮಾತಾಡೋ ದೈವಿ ನಿನ್ನ ಜೋಡಿ ಮಾತಾಡೋ ದೈವಿ ನಾಟಕ ಐತೆ ನಾಳೆ ಸಿಗ್ತೀನಿ ನಾ ಬರ್ಲಿ ನಾಳೆ ಸಿಗೋಣ. ನಿನ್ ಎಲ್ಲ ಹೊಡಬೇಕು ಯಾಕಮ್ಮ ನನಗೆ ಯಾಕಂತಲ್ಲಿ 18 ತುಂಬೈತಿ ಯಾರು ಹೊಡ್ಕೊಂಡು ಹೋದ್ರ ನಾನ್ ಏನ್ ಮಾಡ್ಲಿ? ಅದು ಈ ಚೆನ್ನಿ ನೋಡ್ಕೊಂಡು ಹೋಗೋಷ್ಟೇಯ ಈ ಊರಿನಲ್ಲಿ ಯಾರಿಗಾಯ್ತಮ್ಮ ಮಾತಾಡ್ಲಿ ಈ ನಿಮ್ಮ ಜಾಸ್ತಿ ನಂಗೆ ಗೊತ್ತಾದ್ರ ಹಾಡ್ ಹಾಡಲ್ಲಿ ಹೊತ್ಕೊಂಡು ಹೋಗ್ತಾನ. ಜಾಸ್ತಿ ಹಣ್ಣಿಗೆ ಅಷ್ಟು ಬೇರೆ ಐತೇನು? ಒಂದ್ಸಲ ಕರ್ಕೊಂಡು ಬಾ ನಾನು ಒಂದ್ ಕೈ ನೋಡ್ತೀನಿ. ಯಾಕೆಯನ್ನು ಕರಿಸ್ತಿದ್ರೆ ಅದು ನನಗ ಲಾಸ್ ಐತಿ. ಯಾಕಂದ್ರ ನನ್ನನ್ ಬಿಟ್ಟು ನೀನ್ ಅವನ್ ಪ್ರೀತಿ ಮಾಡಕ್ ಹೋದ್ರ ನಾನ್ ಏನ್ ಮಾಡ್ಲಿ? ಅದಕ್ಕ ಆ ಸುದ್ದಿ ಬಿಡು, ನಡಿ ಮನೆ ರೊಟ್ಟಿ ಮಾಡು. ರೆಡಿ ಮಾವ ಎಲ್ಲ ಒಣಿ ಸುತ್ತೇನಿ. ಈಗ ಉಳಿದು ಈ ನಮ್ ಛತ್ರಮಠ ಒಣಿ ಮಾತ್ರ. ಆ ಒಣಿನೂ ಸುತ್ತಿ ಬರ್ತೀನಿ. ತ್ಯಾಗದ ಬಿಡ್ಲೇನು ಓಣಿ ಸುತ್ತಾಳಂತ ಓಣಿ ನಡಿ ಮನೀಗ. ಅವ ನನ್ನ ಹೊಡ್ಯಾಕ್ ಬರ್ತಾನ. ಇವ್ ನನ್ನ ಮೇಲೆ ಒಂದಿಟ್ಟು ಪ್ರೀತಿ. ಮಾತಾಡ ನೋಡು. ಅಲ್ಲ ಮುಗಿದ ನಾನು ಕೈಯತ್ತಂಗಿಲ್ಲ ನೀನು ಒಂದು ನನಗೆ ಪ್ರಾಣ. ಬಾ ಮನೆಗೆ ಹೋಗಿ ನಿನ್ಗ ಉಮ್ಮ ಕೊಟ್ಟು ಉಮ್ಮ ಕೊಡ್ತೀನಿ. ಆಯ್ತು ಮಾವ.
ಶಿವ, ಇನ್ನು ಮುಗೀತು ನಿನ್ನ ಕತೆ ಮಗನೇ. ಅಂದು ರಾವಣ ರಾಜ್ಯಕ್ಕೆ ಹನುಮಂತ ಹೋಗಿದ್ದು ಆ ಸೀತೆಯನ್ನು ಪತ್ತೆ ಮಾಡಲೆಂದು. ಇಂದು ಈ ಶಿವನ ಮನೆಗೆ ಕಾಂಚನ ಹೋಗಿದ್ದು ಅಣ್ಣನರ ಮನೆ ಬುಡಮೇಲು ಮಾಡಲೆಂದು. ಇಲ್ಲಿಗೆ ಬರೋ ಸೂರ್ಯನಿಗೆ ನಾವು ಕಟ್ಟಿದ ಕಪ್ಪು ಕಥೆಯನ್ನು ಹೇಳಿ ಅವರ ಮನಸ್ಸಿನಲ್ಲಿ ಸೇರನೆ ಕಥೆಯನ್ನು ನೀನು ಕೊಟ್ಟು ಅಲ್ಲಿ ಆ ಶಿವನ ಹೆಂಡತಿಯ ಶೀಲವನ್ನು ನಾನು ಸುಟ್ಟು ಬರುತ್ತೇನೆ. ಬರುತ್ತೇನೆ ಗಜೇಂದ್ರ, ಬರುತ್ತೇನೆ. ನನ್ನ ಕೈಯಲ್ಲಿ ನೀನು ಕೊತ್ತಂಬರಿ ಬೀಜ, ರೂಪಾಯಿ ರಾಜ. ದುರಾಸೆ ದುಃಖಕ್ಕೆ ಮೂಲ ನಿನಗೆ ತಿಳಿಯದು ಈ ಗಜೇಂದ್ರನ ಜಾಲ. ನಿಧಾನವಾಗಿ ಕತ್ತರಿಸಿ ಹಾಕುವೆ ನಿನ್ನ ಸೊಕ್ಕಿನ ಬಾಣ. ಗಜೇಂದ್ರ, ನಿಮ್ಮ ಮಾತಿನಂತೆ ಸೂರ್ಯನನ್ನು ಕರೆದುಕೊಂಡು ಬಂದಿದ್ದೆ. ಅದೇನಂತ ಮಾತನಾಡು. ಸೂರ್ಯ, ಬನ್ನೇನಪ್ಪ. ಸೂರ್ಯ, ನೀನು ತಿಳಿದುಕೊಂಡಂತೆ ಆ ನಿನ್ನ ಅಣ್ಣ ಒಳ್ಳೆಯವನಲ್ಲಪ್ಪ. ನಿನ್ನ ತಾಯಿಗೆ ವಿಷ ಹಾಕಿಕೊಂಡ ದ್ರೋಹಿಯವನು. ಈ ವಿಷಯ ನನಗೆ ಕಾಂಚನ ತಿಳಿಸಿದಳು. ಶಿವಣ್ಣ ಒಬ್ಬ ಮೋಸಗಾರ. ಅವನು ನನ್ನ ತಂದೆಯ ಸಮಾನವೆಂದು ಭಾವಿಸಿದ್ದೆ. ಆತನ ಕುತಂತ್ರ ನಿಮ್ಮಿಂದಾಗಿ ತಿಳಿಯಿತು. ಸೂರ್ಯ, ಇನ್ನೊಂದು ವಿಷಯ. ಆ ಅರ್ಜುನ ಶಿವಣ್ಣನ ಸ್ವಂತ ತಮ್ಮನಲ್ಲ. ಅವನು ಬಸ್ ಸ್ಟ್ಯಾಂಡ್ ಸಿಕ್ಕ ಅನಾಥನವನು. ಇದು ನನಗೆ ಗೊತ್ತಿರಲಿಲ್ಲ. ಶಿವಣ್ಣ, ನೀನು ನಿಜವಾಗಿ ಒಬ್ಬ ಮೋಸಗಾರ. ಇನ್ನು ಮುಂದೆ ನಿನ್ನನ್ನು ನಾನು ನಂಬುವುದಿಲ್ಲ. ಹುಷಾರಾಗಿರ್ಬೇಕು ಸೂರ್ಯ. ಯಾಮಾರಿದರೆ ಶಿವಣ್ಣನ ನಂತರ ಅಣ್ಣನ ಹದಿಮರೆ ಅಧಿಕಾರ ಆ ಅರ್ಜುನನಿಗೆ ಸಲ್ಲುತ್ತದೆ. ಗಜೇಂದ್ರ, ನನಗೆ ಸ್ವಲ್ಪ ಧೈರ್ಯ ಕಡಿಮೆ. ನೀವಿಬ್ಬರು ನನಗೆ ಸಹಾಯ ಮಾಡುವುದಾದರೆ ನನ್ನ ತಾಯಿಯನ್ನು ಕೊಂದ ಆ ಶಿವಣ್ಣನಿಗೆ ಸರಿಯಾದ ಪಾಠ ಕಲಿಸುತ್ತೇನೆ. ಸಹಾಯದಿಂದ ಬಿಡು ಸೂರ್ಯ, ನಿಮ್ಮ ಜೊತೆಗೆ ನಾವಿರುತ್ತೇವೆ. ಶಿವ, ನೀನು ಆಡಿದ್ದೇ ಆಟ ಎಂದು ಮೆರೆಯುತ್ತಿದ್ದೆಯಲ್ಲ ಮಗನೇ. ಇನ್ನು ಮುಂದೆ ನೋಡು, ನಾವು ಆಡಿದ್ದೇ ಆಟ. ನಮ್ಮ ತಮ್ಮ ಅರ್ಜುನ ಗೆಲ್ಲಬಹುದಲ್ವೇ? ಗೆಲ್ಲಬಹುದಾ ಅಲ್ಲರಿ, ಗೆದ್ದೇ ಗೆಲ್ಲುತ್ತಾನೆ. ಅಸಾಧ್ಯ ಎಂಬ ಮಾತು ನನ್ನ ಮೈದುನ ಹತ್ರ ಬರಲಾರದು. ನಿಜ ಸೌಂದರ್ಯ, ಸಾಹಸ ಸಾಧನೆ ಅಂದರೆ ಅರ್ಜುನನಿಗೆ. ಈ ರೂಪಾಯಿ ರಾಜನ ಆಗಮನ ಇಂದು ಅಣ್ಣನ ಅರಮನೆಗೆ. ಏಕೆ ಗೊತ್ತಾ? ನನ್ನ ಮುಖದ ಮೇಲೆ ನಾಣ್ಯ ಸುತ ಅವಮಾನ ಮಾಡಿದ ಶಿವಣ್ಣನ ಹೆಂಡತಿಯ ಶೀಲವನ್ನು ಸುಡಲು. ಶಿವ, ಮೊದಲ ಪ್ರವೇಶ ಗೆಲುವು ನಿನ್ನದಾದರೆ ಇಂದಿನ ಪ್ರವೇಶ ಗೆಲುವು ನನ್ನದೇ.
ಹಚ್ಚಬೇಕು. ಆರತಿ ಮನೆಗೆ ಬಂದ ಸಾರಥಿಗೆ ಆರತಿ ಎತ್ತುವುದನ್ನು ಬಿಟ್ಟು ನಿನ್ನ ಮೊಯ್ದನಿಗೆ ಆರತಿ ಹಚ್ಚುತ್ತೆ ಅಂತ ನೀನೆಂತ ಮೂರ್ಖ ನಿನ್ನೆ. ಅಂದರೆ ನಿನ್ನ ಮಾತಿನರ್ಥ ಅರ್ಥ ಸಮಯ ವ್ಯರ್ಥ ಮಾಡಿದ್ರೆ ಅರ್ಥ ಹೇಳ್ತೇನೆ ಕೇಳೋ ಸೌಂದರ್ಯ. ರೂಪರಾಶಿಯ ಸಂಪತ್ತು ನಿನ್ನದು. ಇಂದು ಇನ್ನು ನಿನ್ನ ಸೌಂದರ್ಯದ ಸಂಪತ್ತನ್ನು ಸವಿಯುವ ಆಸೆ ನನ್ನದು. ದುರಾತ್ಮ, ನನ್ನ ಸೌಂದರ್ಯವನ್ನು ಹೊಗಳಲು ನೀನ್ಯಾರು? ನನ್ನನ್ನು ಆಳಲು ಹುಲಿ ಅಂತ ಇದ್ದಾರೆ ನನ್ನ ಗಂಡ. ಗಂಡ ಆ ಗಂಡನಿಗೆ ಹಳ್ಳ ತೋಡಲಿದ್ದಾರೆ ನನ್ನ ಹತ್ರ ಖಳನಾಯಕರ ತಂಡ. ನಿನ್ನ ಖಳನಾಯಕರ ತಂಡವನ್ನು ಛಿದ್ರಗೊಳಿಸಲು ಬರುವನು ನನ್ನ ಮೈದುನ ಅರ್ಜುನ ಪುಂಡ. ಉಂಡ ಆ ಪುಂಡನಿಗೆ ಗುಂಡಿ ತೋಡಿದವಳು ಇವನೊಬ್ಬ ಪುಂಡ. ದಾರಿ ತಪ್ಪಿದರೆ ಕಟ್ಟಬೇಕಾಗುವುದು ದಂಡ. ಗಂಡನ ಪ್ರತಿಫಲ ತೀರಿಸದೆ ಬಿಡೋನಲ್ಲ ಈ ಬಂಡ. ನನ್ನ ಗಂಡ ಇಲ್ಲಿಗೆ ಬಂದರೆ ಉರುಳಿಸುವನು ನಿನ್ನ ಚಂಡ. ಶಬಾಷ್! ನಿನ್ನ ಗಂಡನ ಪೌರುಷದ ಬಗ್ಗೆ ಮೆಚ್ಚಿಕೊಂಡು ಕೊಚ್ಚಿಕೊಂಡು ಹೇಳಿದರೆ ಇಲ್ಲಿ ಮೆಚ್ಚಿಕೊಳ್ಳಲು ಯಾರು ಹುಚ್ಚರಿಲ್ಲ. ಅಣ್ಣನ ಅರಮನೆ ರಾಣಿಯಾಗಿರು ನಿನ್ನನ್ನು ಬಯಸಿ ಬಂದರೆ ನಿನಗೆ ಕಾಣದ ಸುಖವನ್ನು ನಾನು ನೀಡುವೆ. ನಿನ್ನ ಕಾಣದ ಸುಖಕ್ಕೆ ಪರಸ್ತ್ರೀ ತಾಯಿಗೆ ಸಮಾನ. ಅದನ್ನರಿತು ಜೀವನ ಮಾಡು. ಜೀವನ ಲೇ ಸೌಂದರ್ಯ, ಜೀವನ ಎಂಬುದು ಕದನ ದುರಾಸೆ ತಾಂಡವಾಡುತ್ತೆ ಪ್ರತಿದಿನ. ಹೀಗಿರುವಾಗ ಜೀವನದ ಪಾಠವನ್ನು ನನಗೆ ಕಲಿಸಲು ನೀ ಬರಬೇಡ. ಸುಮ್ಮನೆ ನೀನು ನನ್ನನ್ನು ಸಮ್ಮತಿಸಿದರೆ ಸದ್ದಿಲ್ಲದೆ ಕಾಣಿಸುವ ಶಿವನ ಪಾದಕ್ಕೆ. ಪಾದಕ್ಕೆ ಸೇರಬೇಕಾದದ್ದು ಅವರಲ್ಲ, ನೀನು. ರಾಜ ಹೆಂಡತಿ ಆದವಳಿಗೆ ಗಂಡನೇ ಸರ್ವಸ್ವ. ಆಸೆಗೆ ಬಲಿಯಾಗುವಳು ಮಣ್ಣಾಗುವಳು. ಆದರೆ ನಾನು ಬಯಸುವುದು ನನ್ನ ಗಂಡ. ಕುಂಕುಮ. ಕುಂಕುಮ ಕುಂಕುಮದ ಬಗ್ಗೆ ಕಳೆಕಳಿಟ್ಟು ಮಾತನಾಡಿದ ಮೊದಲ ಹೆಣ್ಣು ನೀನು. ಸೌಂದರ್ಯ, ಗರತಿಗೆ ಕುಂಕುಮ ಭೂಷಣ, ಇದು ಬರೀ ಭಾಷಣ. ಕುರುಡು ಕಾಂಚನದಾಸೆಗೆ ಕಾಣಿಸಿಕೊಳ್ಳೋ ಗಂಡನಿಗೆ ಮಸಣ. ಸೌಂದರ್ಯ,